ಹೇ ಗಾಯ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಅಂಕುರಂ. ನನ್ನ ಹೆಸರು ಅಶ್ವಿನಿ ಅಂತ. ಸೊ ಇದು ಲಾಕ್ಡೌನ್ ಪೀರಿಯಡ್ ಅಂತ ಎಲ್ರಿಗೂ ಗೊತ್ತಿರೋ ವಿಷಯನೇ. ಎಲ್ಲರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ, ಬಟ್ ನಮ್ಮನೇಲಂತೂ ವರ್ಕ್ ಫ್ರಮ್ ಹೋಮ್ಗಿಂತ ವರ್ಕ್ ಎಟ್ ಹೋಮ್ ಜಾಸ್ತಿ ಆಗಿದೆ. ಇವಾಗ ಸ್ನ್ಯಾಕ್ಸ್ ಟೈಮ್ ಜಾಸ್ತಿ ಆಗಿದ್ದರಿಂದ ಡೈಲಿ ಒಂದು ಹುಡುಕ್ಬೇಕಾಗತ್ತೆ ನಾವು ಏನು ಮಾಡೋಣ ಇವತ್ತು ಅಂತ. ಸೊ ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರೋ ರುಚಿಯಾಗಿರೋದು ರೆಸಿಪಿ ತಿಂದಿದ್ದೀನಿ. ಅದೇನಂದರೆ ಕುಟ್ಟಿದ ಅವಲಕ್ಕಿ ಅಂತ. ಇದನ್ನು ದೊಡ್ಡವರು ಇಷ್ಟಪಡ್ತಾರೆ, ಚಿಕ್ಕವರು ಇಷ್ಟಪಡ್ತಾರೆ. ಸೊ ಅದ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡ್ಕೊಂಬಿಡೋಣ. ಫಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಅದು ಬೇಕಾಗಿರೋದು ಅವಲಕ್ಕಿ, ಆಮೇಲೆ ಎಣ್ಣೆ, ಸ್ವಲ್ಪ ಸಾಸಿವೆ. ಎಷ್ಟು ಹಾಕಬೇಕು ಅಂತ ನಾನು ಹಾಕುವಾಗ ಹೇಳ್ತೀನಿ ನಿಮಗೆ. ಇದು ಜೀರಿಗೆ, ಇದು ಕಡಲೆಬೇಳೆ, ಉದ್ದಿನ ಬೇಳೆ ಎರಡು ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಒಬ್ಬೊಬ್ಬರಿಗೆ ಇದ್ರ ಸೌಂಡ್ ಕಟ ಕಟ ಅಂತ ಬರೋದು ಇಷ್ಟ ಆಗಲ್ಲ, ಸೊ ಅವರು ಇದನ್ನು ಸ್ಕಿಪ್ ಮಾಡ್ಬೋದು. ಇದು ಅರಿಶಿನ, ಇದು ಶೇಂಗಾ, ಇದು ಕರಿಬೇವು, ಇದು ಇಂಗು, ಉಪ್ಪು, ಇದು ಹವೀಜ, ಇಲ್ಲಿ ಬೆಂಗಳೂರಲ್ಲಿ ಇದಕ್ಕೆ ಕೊತ್ತಂಬರಿ ಬೀಜ ಅಂತಾರೆ, ಇದು ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ. ಆಮೇಲೆ ಇದು ಯಾವುದಕ್ಕೆ ಅಂತ ಆಮೇಲೆ ಹೇಳ್ತೀನಿ ನಾನು. ಇದು ಕಾಯಿ ಸಂಡಿಗೆ ಕರೆದಿಟ್ಕೊಂಡಿದ್ದೀನಿ. ಆಮೇಲೆ ಇದು ಬಾಳಕ ಅಂದರೆ ಉಪ್ಪಚ್ಚಿ ಮೆಣಸಿನ್ಕಾಯಿ, ಎರಡನ್ನ ಕರೆದಿಟ್ಕೊಂಡಿದ್ದೀನಿ. ಇದು ಯಾವುದಕ್ಕೆ ಯೂಸ್ ಮಾಡ್ತೀವಿ ಅಂತ ನಾನು ನಿಮಗೆ ಹಾಕುವಾಗ ಹೇಳ್ತೀನಿ. ಸೊ ಫಸ್ಟ್ ಸ್ಟಾರ್ಟ್ ಮಾಡೋಣ. ಏನು ಅಂದರೆ ಇದನ್ನು ಫಸ್ಟ್ ಏನು ಮಾಡೋಣ ಇವಾಗ ಅಂದರೆ, ಇಂಗ್ರೀಡಿಯೆಂಟ್ಸ್ ನೋಡಿದರೆ ಜಾಸ್ತಿ ಅನಿಸುತ್ತೆ, ಬಟ್ ಇದು ವೆರಿ ಸಿಂಪಲ್ ಆಗಿರೋ ರೆಸಿಪಿ. ಇವಾಗ ನಾನು ನಿಮಗೆ ಸೆಗ್ರಿಗೇಟ್ ಮಾಡಿ ತೋರಿಸ್ತೀನಿ ಒಗ್ಗರಣೆಗೆ ಏನೇನು ಬೇಕು, ಆಮೇಲೆ ಮಿಕ್ಸಿ ಹಾಕೋಬೇಕು ಇದನ್ನು. ಸೊ ಮಿಕ್ಸಿಗೆ ಏನೇನು ಬೇಕು ಅಂತ ಸಪ್ರೇಟಾಗಿ ಇಡ್ತೀನಿ. ಸೊ ನೋಡಿ, ನಾನು ಒಗ್ಗರಣೆಗೆ ಏನೇನು ಬೇಕು ಅಂತ ಈ ಕಡೆ ಇಟ್ಟಿದ್ದೀನಿ. ಇದೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದು. ಫಸ್ಟ್ ಅವಲಕ್ಕಿ ಹಾಕೋಣ. ಇದು ದಪ್ಪ ಅವಲಕ್ಕಿ, ನೀವು ಬೇಕಿದ್ರೆ ಪುಡಿ, ಸಾರಿ ಮೀಡಿಯಂ ಅವಲಕ್ಕಿನೂ ನೀವು ಯೂಸ್ ಮಾಡಬಹುದು. ನೆಕ್ಸ್ಟು ಹುಣಸೆಹಣ್ಣು ಹಾಕೋಣ. ಇದು ಬೆಲ್ಲ. ಒಬ್ಬರು ಒಂದು ಸ್ವಲ್ಪ ಜಾಸ್ತಿ ಸ್ವೀಟ್ ಇಷ್ಟಪಡ್ತಾರೆ, ಅವ್ರು ಬೇಕಿದ್ರೆ ಜಾಸ್ತಿ ಬೆಲ್ಲ ಹಾಕ್ಕೋಬೋದು, ಬಟ್ ಸಿಹಿ ಸಿಹಿ ಆಗ್ಬಿಡತ್ತೆ ಅವಲಕ್ಕಿ. ಸೊ ಒಂದು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಇದು ಹವೀಜ. ಸೊ ಇದನ್ನು ನಾವು ಮಿಕ್ಸಿ ಮಾಡ್ಕೋಣ. ಒಗ್ಗರಣೆ ಹೇಗೆ ಮಾಡೋದು ನೋಡ್ಕೋಣ. ಎರಡರಿಂದ ಮೂರು ಟೀಸ್ಪೂನ್ ಎಣ್ಣೆ ತಗೊಳ್ಳಿ. ಡಯಟ್ ಮಾಡೋರು ನಿಮ್ಗೆ ಇಷ್ಟವಾದ ಎಣ್ಣೆ ಹಾಕೋಬೋದು. ಇದನ್ನು ಸನ್ಫ್ಲವರ್ ಆಯಿಲೇ ತಗೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ಲಿಕ್ಕೆ ಬಿಡಿ. ಸಾಸಿವೆ ಹಾಕ್ಕೊಳ್ಳಿ. ಜೀರಿಗೆ, ಇಂಗು, ಅರಿಶಿಣ, ಕಡಲೆಬೇಳೆ, ಉದ್ದಿನ ಬೇಳೆ, ಶೇಂಗಾ ಹಾಕಿ ಕರಿಬೇವು ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಒಗ್ಗರಣೆ ರೆಡಿ ಆಯ್ತು. ಇವಾಗ ಇವಾಗ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಸೊ ಫ್ರೆಂಡ್ಸ್, ಇವಾಗ ಒಗ್ಗರಣೆ ತಣ್ಣಗಾಗಿದೆ. ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರೋ ಅಂತ ಅವಲಕ್ಕಿ ತೋರಿಸ್ತೀನಿ ನಿಮಗೆ. ಈ ಥರ ತರಿ ತರಿಯಾಗಿ ಬರಲಿ. ಇದನ್ನು ಒಗ್ಗರಣೆ ಜೊತೆ ಮಿಕ್ಸ್ ಮಾಡೋಣ. ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡೋಣ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಕರೆದಿರೋ ಸಂಡಿಗೆ ಇತ್ತಲ್ಲ, ಕೈ ಸಂಡಿಗೆ, ಅದನ್ನು ಪುಡಿ ಮಾಡಿ ಹಾಕ್ಕೊಳ್ಳಿ ಇದಕ್ಕೆ. ಈ ಥರ ತುಂಬ ಚಿಕ್ಕದಾಗಿನೂ ಪುಡಿ ಬೇಡ, ಆ ಕ್ರಂಚಿನೆಸ್ ಬರಬೇಕು ತಿನ್ನುವಾಗ, ಅದಕ್ಕೆ ಹಾಕ್ತೀವಿ ಇದನ್ನು. ಯಾರ ಹತ್ರ ಕೈ ಸಂಡಿಗೆ ಇರಲ್ವೋ ಅವರು ಶಾವಂಗೆ ಸಂಡಿಗೆ ಯೂಸ್ ಮಾಡ್ಬೋದು, ಫೇಣಿ ಅಂತ ಕರಿತೀರಲ್ಲ ಅದು. ಸೊ ನೀವೆಲ್ಲ ನೋಡಿರೋ ಥರ ಇದಕ್ಕೆ ನಾನು ಖಾರದ ಪುಡಿ ಏನೂ ಹಾಕಿಲ್ಲ, ಯಾಕಂದರೆ ನಾನು ಬಾಳ್ಕ ಇಟ್ಕೊಂಡಿದ್ದೆ. ಸೊ ಆ ಬಾಳ್ಕನೂ ನೀವು ಪುಡಿ ಮಾಡಿ, ಇದೇ ಖಾರ ಇದಕ್ಕೆ. ಉಪ್ಪಚ್ಚಿ ಮೆಣಸಿನ್ಕಾಯಿ ಇದು, ಇದನ್ನು ಈ ಥರ ಪುಡಿ ಮಾಡಿ ಮಾಡಿ ಹಾಕಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು.
ಯಾರು ಜಾಸ್ತಿ ಖಾರ ಇಷ್ಟಪಡ್ತೀರೋ ಅವ್ರು ಜಾಸ್ತಿ ಮೆಣಸಿನಕಾಯಿ ಹಾಕ್ಕೊಳ್ಳಿ. ಇದನ್ನು ಮೀಡಿಯಂ ಖಾರದವರಿಗೆ ಎರಡು ದೊಡ್ಡ ಮೆಣಸಿನಕಾಯಿ ಕರೆದಿಟ್ಕೊಂಡಿದ್ದೆ. ಸೊ ಇದು ರೆಡಿಯಾಗಿದೆ, ಸರ್ವಿಂಗ್ ಬೌಲಿಗೆ ಹಾಕೋಣ. ಸೊ ಇವಾಗ ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡಿದ್ದೀವಿ. ಮೂರು ಹಿಡಿ ದಪ್ಪ ಅವಲಕ್ಕಿ ತೊಗೊಂಡ್ರೆ ಇದು ಇಬ್ಬರಿಗಾಗಷ್ಟು ಮಾಡ್ಬೋದು ನಾವು ಕುಟ್ಟಿದ ಅವಲಕ್ಕಿನ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಫೇಸ್ಬುಕ್ ಲಿಂಕ್ ಮತ್ತು ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೂ ನೀವು ನನ್ನ ಚಾನಲ್ನ ಫಾಲೋ ಮಾಡಬಹುದು. ಪ್ಲೀಸ್ ಟ್ರೈ ಮಾಡಿ ಮನೆಯಲ್ಲಿ. ನೀವು ಟ್ರೈ ಮಾಡಿದಾಗ ನಿಮ್ಮ ಡಿಶ್ ಫೋಟೋ ಕಳಿಸಿ, ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಫೋಟೋನ ಮೆನ್ಷನ್ ಮಾಡ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.